ವೆಲ್ಕಮ್ ಬ್ಯಾಕ್ ಫ್ರೆಂಡ್ಸ್. ಇವತ್ತು ನಾವು 8ನೇ ಕ್ಲಾಸಿನ ಅಧ್ಯಾಯ 3 ಅಥವಾ ಚಾಪ್ಟರ್ 3 ನಾವು ಲೆಸನ್ನಲ್ಲಿ ನೋಡ್ತಾ ಇದ್ದೇವೆ. ಚಾಪ್ಟರ್ನ ಹೆಸರು ರಾಷ್ಟ್ರೀಯ ಆದಾಯ ಮತ್ತು ಭಾರತದ ಅರ್ಥವ್ಯವಸ್ಥೆಯ ವಿವಿಧ ವಲಯಗಳು, ಅಥವಾ ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ ನ್ಯಾಷನಲ್ ಇನ್ಕಮ್ ಆ್ಯಂಡ್ ಸೆಕ್ಟರಲ್ ಆಸ್ಪೆಕ್ಟ್ಸ್ ಆಫ್ ದ ಇಂಡಿಯನ್ ಎಕಾನಮಿ. ಈಗಾಗಲೇ ನಾನು 2 ಚಾಪ್ಟರನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ ಮಾಡಿಕೊಂಡು. ಅದನ್ನು ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಈ ಲಿಂಕನ್ನು ಕ್ಲಿಕ್ ಮಾಡಿ ನೀವು ನೋಡ್ಕೊಳ್ಳಿ ಮೊದಲು, ಆಮೇಲೆ ಈ 3ನೇ ವಿಡಿಯೋನ ನೋಡೋಕ್ಕೆ ಬನ್ನಿ. ಆಮೇಲೆ ಈ ವಿಡಿಯೋ ಎಂಡಲ್ಲಿ ನಾನು 5 ಕ್ವೆಶನ್ಸನ್ನು ಪೋಸ್ಟ್ ಮಾಡಿದ್ದೀನಿ, ಅದನ್ನು ತಪ್ಪದೇ ನೀವು ಉತ್ತರ ಕೊಡಲೇಬೇಕು. ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಎಕ್ಸಾಮ್ನಲ್ಲಿ ಕೇಳುವಂಥ ಪ್ರಶ್ನೆ. ಸೊ ಮೈ ನೇಮ್ ಇಸ್ ಗಣೇಶ್, ಲೆಟ್ ಸ್ಟಾರ್ಟ್. ನೀವೀಗ ನಿಮ್ಮ ಊರಿಗೆ ಹೋದ್ರಿ ಅಂದರೆ ಅಲ್ಲಿರೋ ನಿಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಏನು ಕೇಳ್ತಾರೆ, ಏನಪ್ಪ ಏನು ಕೆಲಸ ಮಾಡ್ತಾ ಇದೆಯಾ, ಎಷ್ಟು ಸಂಬಳ ಸಿಗತ್ತೆ ನಿನಗೆ, ಮನೆ ಇದೆಯಾ, ಕಾರ್ ಇದೆಯಾ, ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ. ಅದೇ ಒಳ್ಳೆ ಆದಾಯ ಇಲ್ಲ ಅಂದರೆ ಅಯ್ಯೋ ಪಾಪ ಅಂತಾರೆ. ಇದೇ ಥರ ಒಂದು ದೇಶ ಕೂಡ ಯಾವ ವೃತ್ತಿ ನಡೆಸ್ತಾ ಇದೆ, ಅದರ ಆದಾಯ ಏನು, ಎಷ್ಟಿದೆ, ಹೇಗೆ ನಡೆಸ್ತಾ ಇದೆ, ಇದನ್ನೆಲ್ಲ ಊಹಿಸಬೇಕು ಅಂತಾದರೆ ನಮಗೆ ನಮ್ಮ ಅರ್ಥವ್ಯವಸ್ಥೆಯ ಸ್ಟ್ರಕ್ಚರನ್ನು ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಭಾರತದಲ್ಲಿ ಹೆಚ್ಚಿನ ರೈತರೆಲ್ಲ, ಅಪ್ರಾಕ್ಸಿಮೇಟ್ಲಿ ಎಕನಾಮಿಕ್ ಸರ್ವೆ ಪ್ರಕಾರ 48% ರೈತರು ಅಗ್ರಿಕಲ್ಚರ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಆದಾಯ ಏನಿದೆ ನೋಡಿ, ಪ್ರಥಮ ವಲಯದಿಂದ ಬರ್ತಾ ಇದೆ, ಅಂದರೆ ಪ್ರೈಮರಿ ಸೆಕ್ಟರಿಂದ ಬರ್ತಾ ಇದೆ. ಈಗ ಅಮೆರಿಕ ನೋಡಿ, ಅಮೆರಿಕದಲ್ಲಿ ಹೆಚ್ಚಾಗಿ ಸರಕುಗಳಿಗಿಂತ ಜಾಸ್ತಿ ಸೇವೆಯನ್ನು ಅವರು ಒದಗಿಸ್ತಾ ಇದ್ದಾರೆ. ಯಾಕಂದರೆ ಗೂಗಲು, ಮೈಕ್ರೋಸಾಫ್ಟು ಇಂಥ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಅಮೆರಿಕ ಬೇಸ್ಡ್ ಇದೆ. ಆದುದರಿಂದ ಅವರ ಆದಾಯ ಏನಿದೆ ನೋಡಿ, ಅದು ತೃತೀಯ ವಲಯ ಅಥವಾ ಸರ್ವಿಸ್ ಸೆಕ್ಟರಿಂದ ಬರ್ತಾ ಇದೆ. ಆದುದರಿಂದ ನಾವು ಅದನ್ನು ಶ್ರೀಮಂತ ದೇಶ ಅನ್ಬೋದು. ಈಗ ಈ ಪ್ರಥಮ ವಲಯ, ತೃತೀಯ ವಲಯ ಅಂದ್ರೇನು, ಇದನ್ನೆಲ್ಲ ನಾವಿವಾಗ ಡೀಟೇಲ್ ಆಗಿ ನೋಡೋಣ. ಈಗ ನೀವು 8ನೇ ಕ್ಲಾಸಿನ ಟೆಕ್ಸ್ಟ್ ಬುಕ್ ನೋಡಿದರೆ ಅದರಲ್ಲಿ 3 ಡಿವಿಷನನ್ನು ಮಾಡಿದ್ದಾರೆ. ಎಕನಾಮಿ ಅಥವಾ ಅರ್ಥಶಾಸ್ತ್ರವನ್ನು 3 ಟೈಪ್ಸ್ ಆಗಿ ಅದನ್ನು ಡಿವೈಡ್ ಮಾಡಿದ್ದಾರೆ. ಮೊದಲನೇದಾಗಿ ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್, ಎರಡನೇದು ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್, ಮೂರನೇದು ತೃತೀಯ ವಲಯ ಅಥವಾ ಟರ್ಷರಿ ಸೆಕ್ಟರ್, ಅಂದರೆ ಸೇವಾ ವಲಯ ಅಂತಲೂ ಇದಕ್ಕೆ ಹೇಳ್ತಾರೆ. ಮಾಡರ್ನ್ ಎಕಾನಮಿಯಲ್ಲಿ ಇನ್ನೆರಡು ಸೆಕ್ಟರನ್ನು ಡಿಫೈನ್ ಮಾಡಿದ್ದಾರೆ, ಇದನ್ನು ನಾವು ಆಮೇಲೆ ಮಾತಾಡೋಣ. ಇವಾಗ ಮೊದಲನೇದಾಗಿ ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್. ಈ ವಲಯದಲ್ಲಿ ನಿಸರ್ಗಾಧಾರಿತ ಚಟುವಟಿಕೆಗಳನ್ನು ನಾವು ಇಲ್ಲಿ ಕೈಗೊಳ್ತೇವೆ. ಯಾವುದೆಲ್ಲ? ಕೃಷಿ ಆಯಿತು, ತೋಟಗಾರಿಕೆ ಆಯಿತು, ರೇಷ್ಮೆ ಬೆಳೆಸೋದು, ಪಶು ಸಾಕಾಣಿಕೆ ಮಾಡೋದು ಮುಂತಾದವುಗಳನ್ನು ಇಲ್ಲಿ ನಾವು ಕಾಣಬಹುದು. ಈ ಪ್ರಾಥಮಿಕ ವಲಯದಲ್ಲಿ ಹೆಚ್ಚಾಗಿ ಯಾವ ದೇಶಗಳು ಕೆಲಸ ಮಾಡ್ತವೆ ಅಂದರೆ, ಯಾರ ಹತ್ರ ಕ್ಯಾಪಿಟಲ್ ಇಲ್ಲ ಅಥವಾ ಆದಾಯ ತುಂಬ ಕಡಿಮೆ ಇದೆ, ಅವ್ರಿಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಸಾಮಾನನ್ನು ಖರೀದಿ ಮಾಡೋಕ್ಕಾಗಲ್ಲ, ಟೆಕ್ನಾಲಜಿ ಇರಲ್ಲ, ಇವರೆಲ್ಲ ಈ ಪ್ರಾಥಮಿಕ ವಲಯದಿಂದನೇ ಆದಾಯವನ್ನು ಪಡಿತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಭಾರತ ಇರ್ಬೋದು ಅಥವಾ ಆಫ್ರಿಕಾದ ಕೆಲವು ದೇಶಗಳು ಇರ್ಬೋದು, ಇವನ್ನೆಲ್ಲ ಅಂಡರ್ ಡೆವಲಪ್ಡ್ ಅಥವಾ ಡೆವಲಪಿಂಗ್ ಕಂಟ್ರೀಸ್ ಅಂತ ನಾವಿದನ್ನು ಇಂಗ್ಲೀಷಲ್ಲಿ ಹೇಳ್ತೀವಿ. ಅಂದರೆ ಜೀವನದ ಮಟ್ಟ ಏನಿದೆ ಇಲ್ಲಿ ತುಂಬ ಕಡಿಮೆ ಇದೆ, ಲೋ ಡೆವಲಪ್ಮೆಂಟ್ ಇದೆ. ಈ ಪ್ರಾಥಮಿಕ ವಲಯದ ಮಹತ್ವ ಏನು? ಅಗ್ರಿಕಲ್ಚರ್ ಇದೆಯಲ್ಲ ಅಥವಾ ಕೃಷಿ ಏನಿದೆ ನೋಡಿ, ಇದು ಪ್ರತಿಯೊಂದು ಎಕಾನಮಿ ಅಥವಾ ಅರ್ಥವ್ಯವಸ್ಥೆಯ ಬ್ಯಾಕ್ ಬೋನ್ ಅಂತೀವಿ, ಅಂದರೆ ಬೆನ್ನಿನ ಎಲುಬು ಅಂತೀವಿ. ಯಾಕಂದರೆ ಅಷ್ಟು ಇಂಪಾರ್ಟೆಂಟ್. ಇವಾಗ ಕೃಷಿ ಇಲ್ಲ ಅಂದರೆ ನಿಮಗೆ ಹೊಟ್ಟೆಗೆ ಊಟ ಇಲ್ಲ ಅಲ್ವಾ? ಇವಾಗ ಕೃಷಿ ಇದ್ದರೆ ಮಾತ್ರ ನಿಮಗೆ ಹೊಟ್ಟೆಗೆ ಊಟ ಸಿಗುತ್ತೆ, ನೀವು ಕೆಲಸಕ್ಕೆ ಹೋಗ್ತೀರಿ, ಕೆಲಸಕ್ಕೆ ಹೋಗಿ ನೀವು ದುಡ್ಡು ಸಂಪಾದನೆ ಮಾಡ್ತೀರಿ. ಆಮೇಲೆ ಈ ಇಂಡಸ್ಟ್ರೀಸ್ ಏನಿದೆ ನೋಡಿ, ಇವಕ್ಕೆ ಕಾಟನ್ ಆಯಿತು ಅಥವಾ ಯಾವುದೇ ಒಂದು ಎಗ್ರೋ ಪ್ರಾಡಕ್ಟ್ಸ್ ಏನಿದೆ, ನಿಸರ್ಗದಿಂದ ಬರುವಂಥ ಒಂದು ಐಟಮ್ಸ್ ಏನಿದೆ, ಇನ್ಪುಟ್ ಆಗಬೇಕಲ್ವಾ? ಆದ್ದರಿಂದ ಇಂಡಸ್ಟ್ರೀಸ್ಗೂ ಇದು ಬೇಕಾಗುತ್ತೆ, ಅಗ್ರಿಕಲ್ಚರ್ ಪ್ರಾಸ್ಪರ್ ಆಗಲೇಬೇಕು. ಆಮೇಲೆ ಸರ್ವಿಸ್ ಸೆಕ್ಟರ್ ಅಂತೂ ಸೇವೆಗಳೇನಿವೆ ನೋಡಿ, ಅದು ಸೆಕೆಂಡ್ರಿ ಸೆಕ್ಟರ್ ಮತ್ತು ಪ್ರೈಮರಿ ಸೆಕ್ಟರ್ ಒಟ್ಟಿಗೆ ಇಲ್ಲ ಅಂದರೆ ಅದು ಫಂಕ್ಷನ್ ಆಗೋಕ್ಕಾಗಲ್ಲ ಅಲ್ವಾ? ಇವಾಗ ಫಾರ್ ಎಕ್ಸಾಂಪಲ್ ಟೂರಿಸಮ್, ಟೂರಿಸಮಲ್ಲಿ ಚೆನ್ನಾಗಿ ನಡಿಬೇಕು ಅಂದರೆ ಆ ಏರಿಯಾದಲ್ಲಿ ಇಂಡಸ್ಟ್ರೀಸು ಸ್ವಲ್ಪ ಇರಬೇಕು, ಆಮೇಲೆ ಬೆಳೆಗಳು ಚೆನ್ನಾಗಿ ಬೆಳೀತಾ ಇರಬೇಕು, ಇಲ್ಲಾಂದರೆ ಆ ಟೂರಿಸಮ್ ಆ ಏರಿಯಾಕ್ಕೆ ಯಾರು ಬರ್ತಾರೆ ಹೇಳಿ ಅಲ್ವಾ? ಆದುದರಿಂದ ಕೃಷಿ ಏನಿದೆ ನೋಡಿ, ಬಹಳ ಮಹತ್ವಪೂರ್ಣವಾಗಿದೆ ಒಂದು ಎಕಾನಮಿ ಅಥವಾ ಒಂದು ಅರ್ಥವ್ಯವಸ್ಥೆಗೆ. ಇನ್ನು ದ್ವಿತೀಯ ವಲಯ ಅಥವಾ ಉತ್ಪಾದನಾ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್ ಅಂತೀವಿ ನಾವು ಇದನ್ನು. ಇಲ್ಲೇನಾಗತ್ತಪ್ಪ ಅಂದರೆ, ನಿಸರ್ಗದಿಂದ ಬಂದಂಥ ಒಂದು ಸರಕುಗಳೇನಿರುತ್ತೆ ನೋಡಿ, ಇದನ್ನು ನಾವು ಸಿದ್ಧ ವಸ್ತುವಾಗಿ ಇದನ್ನು ಪರಿವರ್ತಿಸ್ತೇವೆ. ಫಾರ್ ಎಕ್ಸಾಂಪಲ್, ರೈತರು ಕಾಟನ್ನನ್ನು ಬೆಳೆದಿರ್ತಾರೆ, ಅಂದರೆ ಹತ್ತಿಯನ್ನು ಬೆಳೆದಿರ್ತಾರೆ, ಇದನ್ನು ಇಂಡಸ್ಟ್ರೀಸಿಗೆ ಬಂದ ಕೂಡಲೇ ಇದನ್ನು ಶರ್ಟ್ ಆಗಿ ಪರಿವರ್ತನೆ ಮಾಡ್ತಾರಲ್ಲ, ಇಂಥ ಪರಿವರ್ತನೆ ಏನಾಗುತ್ತಂದರೆ ಆದಾಯವನ್ನು ಹೆಚ್ಚುತ್ತೆ, ಜನರಿಗೂ ಕೆಲಸ ಸಿಗತ್ತೆ, ಆಮೇಲೆ ಈ
ಕಾಟನ್ ಅನ್ನ ಎಕ್ಸ್ಪೋರ್ಟ್ ಮಾಡೋ ಬದಲು ಕಾಟನ್ ಶರ್ಟ್ ಅಥವಾ ಕಾಟನ್ ಸೀರೆನ ಎಕ್ಸ್ಪೋರ್ಟ್ ಮಾಡಿದವಾಗ ಫಾರಿನ್ ಇನ್ಕಮ್ ಜಾಸ್ತಿ ಆಗುತ್ತೆ, ಅಂದ್ರೆ ಬೇರೆ ದೇಶಕ್ಕೆ ಮಾರಾಟ ಮಾಡಿದವಾಗ ಡಾಲರ್ರಿಂದ ಇನ್ಕಮ್ ಸಿಗತ್ತಲ್ಲ ನಮಗೆ, ಅದು ಕೂಡ ಹೆಚ್ಚಾಗುತ್ತೆ. ಆದುದರಿಂದ ಇಂಡಸ್ಟ್ರಿಯಲ್ ಸೆಕ್ಟರ್ ಏನಿದೆ ನೋಡಿ, ಇದನ್ನ ಇಂಪ್ರೂವ್ ಮಾಡಿದ್ರೆ ದೇಶದ ಆರ್ಥಿಕ ಸ್ಥಿತಿ ತುಂಬ ಬದಲಾಗತ್ತೆ ಅಂತ ಎಲ್ಲ ಎಕನಾಮಿಸ್ಟು ನಂಬಿದ್ದಾರೆ. ಆ್ಯಂಡ್ ಇದು ಫ್ಯಾಕ್ಟ್ ಕೂಡ ಹೌದು, ಯಾಕಂದರೆ ಎಲ್ಲ ಡೆವಲಪ್ಡ್ ನೇಷನ್ಸ್ ನೀವು ನೋಡಿ ಅವರ ಸೆಕೆಂಡ್ರಿ ಸೆಕ್ಟರ್ ಅಥವಾ ಈ ಉತ್ಪಾದನಾ ವಲಯ ಏನಿದೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಅವರು ಎಕ್ಸ್ಪೋರ್ಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ದುಡ್ಡನ್ನು ಅವರು ಆದಾಯವನ್ನು ಅವರು ಪಡಿತಾ ಇರ್ತಾರೆ. ಇನ್ನು ಮೂರನೇದು ಟರ್ಷರಿ ಸೆಕ್ಟರ್ ಅಥವಾ ತೃತೀಯ ವಲಯ ಅಂತೀವಿ ಅಥವಾ ಸೇವಾ ವಲಯ ಅಂತೀವಿ. ಇಲ್ಲೇನಾಗುತ್ತೆ ಅಂದರೆ ಸರ್ವಿಸಸ್ ಏನಿದೆ ಸರ್ವಿಸಸ್ಸನ್ನು ಜನ ಮಾರಾಟ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಹುಚ್ಚ ವೆಂಕಟನ್ನ ನೋಡಿದಿರಿ, ಹುಚ್ಚ ವೆಂಕಟ ಒಂದು ಸಿನಿಮಾ ರಿಲೀಸ್ ಮಾಡಿದ್ದಾನೆ, ಅಲ್ಲಿ ಯಾರು ನೋಡಕ್ಕೆ ಹೋಗಿಲ್ಲ ಅದು ಬೇರೆ ವಿಷಯ, ಬಟ್ ಸಿನಿಮಾ ಏನಿದೆ ನೋಡಿ ಅದೊಂದು ಸರ್ವಿಸ್, ಇದನ್ನು ನೀವು ದುಡ್ಡು ಕೊಟ್ಟು ನೀವು ನೋಡಕ್ಕೆ ಹೋಗ್ತೀರಾ ಅಲ್ವಾ, ಆದುದರಿಂದ ಇದನ್ನು ಸರ್ವಿಸ್ ಅಂತೀವಿ ನಾವು. ಇನ್ನು ನೀವು ಯೂಟ್ಯೂಬ್ ನೋಡೋಕ್ಕೆ ದುಡ್ಡು ಕೊಟ್ಟು ನೀವು ಇಂಟರ್ನೆಟ್ ಪ್ಯಾಕೆಟ್ ಖರೀದಿಸ್ತೀರ ಅಲ್ವಾ, ಈ ಇಂಟರ್ನೆಟ್ ಪ್ಯಾಕೇಜ್ ಏನಿದೆ ನೋಡಿ ಇದು ಕೂಡ ಒಂದು ಸರ್ವಿಸೇ. ಜಿಯೋ, ಬಿ ಎಸ್ ಎನ್ ಎಲ್ ಇಂಥ ಕಂಪ್ನಿಗಳು ಈ ಸರ್ವಿಸನ್ನು ಕೊಡ್ತಾ ಇದೆ. ಸೊ ಟೆಲಿಕಮ್ಯುನಿಕೇಷನ್ ಆಯಿತು, ಆಮೇಲೆ ಟೂರಿಸಂ ಸೆಕ್ಟರ್ ಆಯಿತು, ಇವೆಲ್ಲ ಸರ್ವಿಸ್ ಕೆಳಗಡೆ ಬರುತ್ತೆ. ಇನ್ನು ನಾಲ್ಕನೇ ವಿಧ ಏನಪ್ಪ ಅಂದರೆ ಕ್ವಾಟರ್ನರಿ ಸೆಕ್ಟರ್. ಇದರ ಕನ್ನಡದ ಪದ ನನಗೆ ಇನ್ನೂ ಸಿಕ್ಕಿರಲಿಲ್ಲ, ಇದು ಕ್ಲಾಸ್ 11th NCERT ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ ಈ ಟರ್ಮನ್ನು. ಕನ್ನಡದಲ್ಲಿ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಎಲ್ರಿಗೂ ಮಾಹಿತಿ ಸಿಗುತ್ತೆ. ಯಾರ್ಯಾರು ಬರ್ತಾರೆ ಅಂದರೆ ಇಲ್ಲಿ ಗೌರ್ಮೆಂಟ್ ಸರ್ವೆಂಟ್ಸ್ ಬರ್ತಾರೆ, ಕೆಲವೊಂದು ಹೈಲಿ ಕ್ವಾಲಿಫೈಡ್ ಡಾಕ್ಟರ್ಸು, ಹೈಲಿ ಕ್ವಾಲಿಫೈಡ್ ಪೀಪಲ್ ಬರ್ತಾರೆ ಇದರ ಕೆಳಗಡೆ. ಆಮೇಲೆ ಮೀಡಿಯಾ ಬರುತ್ತೆ, ಈ ಬಿಸ್ನೆಸ್ ಪ್ರೊಸೆಸ್ ಔಟ್ಸೋರ್ಸಿಂಗ್ ಯೂನಿಟ್ಸ್ಗಳು ಬರುತ್ತೆ, ನಾಲೆಜ್ ಪ್ರೊಸೆಸ್ ಔಟ್ಸೋರ್ಸಿಂಗ್ ಯೂನಿಟ್ ಬರುತ್ತೆ, ಇವೆಲ್ಲ ಕ್ವಾಟರ್ನರಿ ಸೆಕ್ಟರಲ್ಲಿ ಬರುತ್ತೆ. ಈ ನಾಲ್ಕನೇ ಕ್ಯಾಟಗರಿಯನ್ನು ಮಾಡಿದ್ದಾರೆ ಅಂದರೆ ಎಕಾನಮಿ ಬದಲಾಗ್ತಾ ಇದ್ದಾಗೆ, ಅಂದರೆ ಮಾಡರ್ನ್ ಆಗ್ತಾ ಇದ್ದಾಗೆ, ಕೆಲವೊಂದು ಸರ್ವಿಸಸ್ಸು ಈ ಮೂರು ಮೇಲೆ ಏನು ಪ್ರೈಮರಿ ಸೆಕೆಂಡ್ರಿ ಮತ್ತು ಟರ್ಷರಿ ಸೆಕ್ಟರಲ್ಲಿ ಯಾವುದು ಫಿಟ್ ಆಗಲ್ಲ ನೋಡಿ, ಅದನ್ನು ಅವರು ಕ್ವಾಟರ್ನರಿ ಸೆಕ್ಟರ್ಗೆ ಅವರು ಅದನ್ನು ಸೇರಿಸ್ಬಿಟ್ರು. ಇದೊಂಥರ ಅಡ್ವಾನ್ಸ್ ಸೆಲೆಕ್ಷನ್ನು. ಇನ್ನು ಲಾಸ್ಟ್ ಒನ್ನು, ಐದನೇ ಟೈಪ್ ಏನಪ್ಪ ಅಂದರೆ ಕ್ವೈನರಿ ಸೆಕ್ಟರ್. ಕ್ವೈನರಿ ಸೆಕ್ಟರಲ್ಲಿ ಯಾರು ಬರ್ತಾರೆ ಅಂದರೆ ಎಕ್ಸೆಪ್ಷನಲ್ ಡಿಸಿಷನ್ ಮೇಕರ್ಸು. ಫಾರ್ ಎಕ್ಸಾಂಪಲ್ಲು ಅಮೆಝಾನ್ ಕಂಪನಿ ಮಾಲೀಕ ಇದಾನಲ್ಲ ಜೆಫ್ ಬೆಜೋಸ್, ಇವರೆಲ್ಲ ಒಂದು ಎಕ್ಸಿಕ್ಯೂಟಿವ್ ಡಿಸಿಷನ್ ತೆಗೆದ್ರೆ ಎಕಾನಮಿಗೆ ಸಿಕ್ಕಾಪಟ್ಟೆ ಚೇಂಜಸ್ ಬರುತ್ತೆ, ಅಂದರೆ ಎಕಾನಮಿಗೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಇವಾಗ ಅವರು ಇ ಕಾಮರ್ಸನ್ನು ಸ್ಟಾರ್ಟ್ ಮಾಡಿದ್ರು, ಇ ಕಾಮರ್ಸ್ ಸ್ಟಾರ್ಟ್ ಮಾಡಿದ ಮೇಲೆ ಎಷ್ಟೆಲ್ಲ ಡಿಫ್ರೆನ್ಸ್ ಬಂತಲ್ವಾ. ಇವಾಗ ನಿಮ್ಗೆ ಮೊಬೈಲ್ ಬೇಕಂದರೆ ಮನೆಯಲ್ಲೇ ನೀವು ಮೊಬೈಲ್ ಅನ್ನು ಆರ್ಡರ್ ಮಾಡ್ಕೋಬೋದು ಅಲ್ವಾ. ಇಂಥ ಎಕನಾಮಿಕ್ ಇಂಪ್ಯಾಕ್ಟ್ ಯಾರು ತರ್ತಾರೆ ನೋಡಿ, ಇವೆಲ್ಲ ಕ್ವೈನರಿ ಸೆಕ್ಟ್ರಲ್ಲಿ ಬರುತ್ತೆ, ಅಂದರೆ ಇವರೆಲ್ಲ ಎಕ್ಸೆಪ್ಷನಲ್ ಡಿಸಿಷನ್ ಮೇಕರ್ಸು. ಇನ್ನು ಸುತ್ತಿ ಬಳಸಿ ಹೇಳಬೇಕಂದ್ರೆ ಈ ಕ್ವಾಟರ್ನರಿ ಸೆಕ್ಟರ್ ಆಮೇಲೆ ಕ್ವೈನರಿ ಸೆಕ್ಟರು ಇದು ಕೂಡ ಟರ್ಷರಿ ಸೆಕ್ಟರಲ್ಲೇ ಬರುತ್ತೆ, ಅಂದರೆ ಇದು ಕೂಡ ಒಂದು ರೀತಿಯ ಸೇವೆನೆ ತಾನೇ. ಎಂಟನೇ ಕ್ಲಾಸ್ನ ಟೆಕ್ಸ್ಟ್ ಬುಕ್ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಸೊ ನಾನು ನಿಮಗೆ ಈ ಮಾಹಿತಿ ಇರಲಿ ಅಂತ ನಾನು ಈ ಡೀಟೇಲ್ಸನ್ನು ಕೊಡ್ತಾ ಇದ್ದೀನಿ. ಇವಾಗ ನಾನು ಐದು ಕ್ವೆಶ್ಚನ್ ಅನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ, ಇದನ್ನು ದಯವಿಟ್ಟು ನೀವು ಪಾಸ್ ಮಾಡಿಕೊಂಡು ಅದನ್ನು ಅದರ ಉತ್ತರವನ್ನು ಏನಿದೆ ನೋಡಿ ಅದನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಟೈಪ್ ಮಾಡಿ ಬರಿಬೇಕು. ಇದನ್ನು ನಾನು ಡೀಟೇಲ್ಡಾಗಿ ಇನ್ನೊಂದು ವಿಡಿಯೋಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕಂದರೆ ಇದರಲ್ಲೂ ಕಾನ್ಸೆಪ್ಟ್ಸ್ಗಳಿವೆ ಅದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ಪರೀಕ್ಷೆಯಲ್ಲಿ ಕೇಳುವಂಥದ್ದು, ಕೆಲವೊಂದು ಪರೀಕ್ಷೆಯಲ್ಲಿ ಆಲ್ರೆಡಿ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಈ ಕಾನ್ಸೆಪ್ಟನ್ನು ನಿಮಗೆ ಎಷ್ಟು ಅರ್ಥ ಆಗಿದೆ, ಎಲ್ಲ ಈ ಐದು ಕ್ವೆಶನ್ ಕೂಡ ನಮ್ಮ ಏನು ಲೆಸನ್ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಸೊ ಇದನ್ನು ದಯವಿಟ್ಟು ನೀವು ಪಾಸ್ ಮಾಡಿಕೊಂಡು ಉತ್ತರ ಕೊಡಿ ಇದಕ್ಕೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಲೂ ಲೈಕ್ ಮಾಡಿ, ನಾನು ಇನ್ನಷ್ಟು ಎಕನಾಮಿಕ್ ವಿಡಿಯೋಸನ್ನು ನಾನು ಹಾಕ್ತಾ ಇರ್ತೀನಿ. ಆ್ಯಂಡ್ ಕಾಮೆಂಟ್ ಸೆಕ್ಷನ್ನಲ್ಲಿ ದಯವಿಟ್ಟು ಈ ಲೆಸನ್ ಹೇಗಾಗಿದೆ ಇದ್ರ ಬಗ್ಗೆ ನೀವು ಫೀಡ್ಬ್ಯಾಕ್ ಅನ್ನು ದಯವಿಟ್ಟು ಹಾಕಿ. ಇವತ್ತಿಗಿಷ್ಟೇ, ಜೈ ಹಿಂದ್, ಜೈ ಕರ್ನಾಟಕ.